Karnataka State INTUC Youth Office Barriers और डिस्ट्रिक्ट प्रेसिडेंट की मीटिंग KPCC ऑफिस क्वींस रोड बेंगलुरु में मुनक्किद की गई। वोट चोरी सिग्नेचर कैंपेनिंग और कर्नाटका INTUC को मजबूत करने के ताल्लुक से ये मीटिंग मुनक्किद की गई थी, जिसमें डॉक्टर AJ अक्रम पाशा, वाइस चेयरमैन लीगल ह्यूमन राइट्स व RTI डिपार्टमेंट एक्स डायरेक्टर KMDC ता सेक्रेटरी चीफ मिनिस्टर ऑफिस विधानसभा और उनके साथ लक्ष्मी वेंकटेश प्रेसिडेंट INTUC और TY कुमार प्रेसिडेंट INTUC कर्नाटका स्टेट यूथ कांग्रेस शामिल रहे। तो आइए देखते हैं इस मीटिंग की कुछ झलकियां। ಡಿಸೈಡ್ ಮಾಡಬೇಕಾಗಿರುವಂಥ ಒಂದು ವಿಷಯಕ್ಕೆ ಯಾರು ಇದರ ಜವಾಬ್ದಾರಿ ಹೊತ್ಕೊಂಡಿದ್ದಾನೋ ಅವರೇ ಬಂದು ಇದನ್ನ ಒಂದು ಕೆಟ್ಟ ದಾರಿಗೆ ಅಥವಾ ಒಂದು ಅರ್ಥನೇ ಇಲ್ದಿರುವಂಥ ಒಂದು ವಿಷಯಕ್ಕೆ ತಗೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಅದು ನಮ್ಮ ದುರಂತ ಅಲ್ಲದೆ ಬೇರೆ ಏನಿದೆ? ಇದು ದೊಡ್ಡ ದುರಂತ. ಇದರ ಬಗ್ಗೆ ನಾವು ನೀವು ಕಾಳಜಿ ವಹಿಸಲೇಬೇಕಾಗುತ್ತೆ. ಇದನ್ನ ಬಿಟ್ಟು ಬೇರೆ ದಾರಿನೇ ಇಲ್ಲ. ಇದನ್ನ ಬಿಟ್ಟು ಬೇರೆ ದಾರಿ ಇಲ್ಲ. ಯಾವ ಥರ ನಾವು ವೋಟ್ ಚೋರಿ ಬಗ್ಗೆ ನಾವು ಗಮನ ಹರಿಸಬೇಕು, ಯಾವ ಥರ ಅದನ್ನ ಒಂದು ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ಬೇಕು, ಅದೇ ರೀತಿ ಬಹಳ ವಿಷಯಗಳು ನಾವು ಡಿಸ್ಕಸ್ ಮಾಡಬೇಕಾಗಿರುತ್ತೆ. ಈಗ ಏನಾಗುತ್ತೆ, ವೋಟ್ ಚೋರಿ ಅಂತೂ ನಡೀತಾನೆ ಇದೆ. ಅದ್ರ ಜೊತೆಗೆ ಬಹಳ ವಿಷಯಗಳು ಎಂಥವಿದೆ ಅಂತ ಹೇಳಿದ್ರೆ ನಮ್ಗೆ ಗೊತ್ತಾಗೋದೇ ಇಲ್ಲ. ಇದು ನನ್ನ ಒಂದು ಅನಿಸಿಕೆ ಇದು. ಏನಂತ ಹೇಳಿದ್ರೆ, ಈಗ ಎಷ್ಟೋ ಸಲ ಏನಾಗುತ್ತೆ, ಎಲೆಕ್ಷನ್ಸ್ ಹತ್ರ ಇರೋವಾಗ ನಮ್ಮ ಈ 18 ವರ್ಷ ತುಂಬಿರುತ್ತೆ ಅಥವಾ ಇನ್ನೇನು ವೋಟ್ ಹಾಕೋದಕ್ಕೆ ಅವ್ರಿಗೆ ಒಂದು ಅಧಿಕಾರ ಬಂದಿರುತ್ತೆ. ಆ ಟೈಮಲ್ಲಿ ಎಷ್ಟೋ ಜನ ಏನಾಗುತ್ತೆ, ಅವ್ರಿಗೆ ಐಡಿಗಳಾಗಿರಲ್ಲ. ನಾವು ಮೊದಲಿಂದ ಗಮನಿಸ್ಕೊಂಡು ಬರ್ತಾ ಇರೋದು ಇದು ಏನಂತ ಹೇಳಿದ್ರೆ ಇದೆ, ಎಲ್ಲ ನಮ್ಮ ಪಕ್ಷದವರಾಗ್ಲಿ ಕಾಂಗ್ರೆಸ್ಗಾಗ್ಲಿ ವೋಟ್ ಹಾಕೋರು ಬಹಳ ಸಲ ಏನಾಗುತ್ತೆ ಅಂತ ಹೇಳಿದ್ರೆ ಆ ಮಕ್ಕಳಿಗೆ ಅವೇರ್ನೆಸ್ ಇರೋದಿಲ್ಲ. ನಾವೇನ್ ಮಾಡಬೇಕು ಅಂತ ಅಂದ್ರೆ ಅವ್ರ ಬಗ್ಗೆ ಒಂದು ಅವೇರ್ನೆಸ್ ತಗೊಂಡು ಸ್ಕೂಲ್ಸ್ ಅಲ್ಲಿ ಕಾಲೇಜಸ್ ಅಲ್ಲಿ ಅವರು ಇರ್ತಾರಲ್ಲ, ಯಾವಾಗ ಅವ್ರ ಟೈಮ್ ಇದೆ ಅದು ನೋಡ್ಕೊಂಡು ಎಲೆಕ್ಷನ್ ಮುಂಚೆನೆ ನಾವು ಅವ್ರನ್ನ ತಯಾರು ಮಾಡ್ಕೊಂಡ್ಬಿಟ್ರೆ ಇದರಿಂದ ನಮ್ಗೆ ಬಹಳ ಸಪೋರ್ಟ್ ಆಗುತ್ತೆ. ಅದಾದ್ಮೇಲೆ ಸಾಹೇಬ್ರು ಹೇಳಿದಂಗೆ ಈಗ ಎಲ್ಲ ನಮ್ಮ ಕೈಲಿದೆ, ಎಲ್ಲರೂ ಮಾಡ್ಬೇಕನ್ನೋದಿಲ್ಲ. ದೇವ್ರು ಯಾರು ಆಶೀರ್ವಾದ ಮಾಡಿದಾನೋ, ಯಾರು ಬುದ್ಧಿ ಕೊಟ್ಟಿದಾನೋ, ಯಾರಿಗೆ ಶಕ್ತಿ ಕೊಟ್ಟಿದಾನೋ ಅವ್ರನ್ನೇ ಇಲ್ಲಿ ಸೇರಿಸಿರೋದು. ಎಲ್ಲರನ್ನೂ ಇಲ್ಲಿ ಸೇರಿಸಿಲ್ಲ. ಯಾರಿಗೆ ತಾಕತ್ ಇದೆ, ಕೆಪಾಸಿಟಿ ಇದೆಯೋ ಅವ್ರನ್ನೇ ಇಲ್ಲಿ ಸೇರಿಸಿದಾನೆ. ಇದೆಲ್ಲ ನಮ್ಮೆಲ್ಲರ ಜವಾಬ್ದಾರಿ. ದಯವಿಟ್ಟು ನಾವೀಗ ಎಚ್ಚೆತ್ಕೊಂಡಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ನಮ್ಮ ಫ್ಯೂಚರ್ ಮಕ್ಳೇನಿದ್ದಾರೆ, ನಮ್ಮ ಫ್ಯೂಚರ್ ಏನಿದೆ, ಖಂಡಿತವಾಗ್ಲೂ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕೂ ಆಗುದು. ನಾವು ವೋಟ್ ಚೋರಿ ಬಗ್ಗೆ ನಾವು ಗಮನ ಹರಿಸಲಿಲ್ಲ ಅಥವಾ ಈ BJP-ನವ್ರು ಮಾಡ್ತಾ ಇರೋ ಈ ಅರಾಜಕತೆ ಬಗ್ಗೆ ನಾವು ಗಮನ ಹರಿಸಲಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ನಾವು ನಮ್ಮ ಫ್ಯೂಚರ್ನ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಅದಕ್ಕೋಸ್ಕರ ನಾವೆಲ್ಲ ನಮ್ಮ ಕಡೆಯಿಂದ ಏನ್ ಮಾಡ್ಬೇಕು ಅದನ್ನ ಮಾಡಿದ್ರೆ ಖಂಡಿತವಾಗ್ಲೂ ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು. ಕುಮಾರ್ ಸರ್ ಅವರು
ಹಾಗೂ ಯುವ ಘಟಕ ರಾಜ್ಯ ಅಧ್ಯಕ್ಷರಾದಂಥ ಕುಮಾರ್ ಸರ್ ಅವರಿಗೂ ಆಧಾರದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಹಾಗೂ ರಾಜ್ಯ ಉಪಾಧ್ಯಕ್ಷರಾದಂಥ ರಮೇಶ್ ಸರ್ ಅವರು ಹಾಗೂ ಮೊಹಮ್ಮದ್ ಸಭೆಗೆ ಆಗಮಿಸಿದರೆ ಅವ್ರಿಗೂ ಸಹ ಆಧಾರದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅಕ್ರಮ್ ಸರ್ ಅವ್ರಿಗೂ ಆಧಾರದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಹಾಗೂ ಮೊಹಮ್ಮದ್ ಅಜರುದ್ದೀನ್ ಅವರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಸಹ. ಸಂಜಯ್ ಸರ್ ಅವ್ರಿಗೂ ಆಧಾರದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಹಾಗೂ ಚಂದ್ರಶೇಖರ್ ಸರ್ ಅವರು, ಹಾಗೂ ಎಂ ಗೋಪಾಲ್ ಅವರು, ಮೊಹಮ್ಮದ್ ಸಫುಲ್ಲಾ, ಜಿಕೆ ಎಲ್ಲರಿಗೂ ಆಧಾರದ ಸ್ವಾಗತವನ್ನು ಕೊಡ್ತಾ ನನ್ನ ಮೊದಲ ಭಾಷಣ ಎಲ್ಲರಿಗೂ ಹಾಗೂ ಪಕ್ಷದ ಸಂಘಟನೆ ಪದಾಧಿಕಾರಿಗಳು, ಅಧ್ಯಕ್ಷರುಗಳು, ಜಿಲ್ಲಾಧ್ಯಕ್ಷರುಗಳು, ಕಾರ್ಯಕರ್ತರು ನಮ್ಮ ಕರೆಗೆ ಹೋಗ್ಬಿಟ್ಟು ಸಭೆಗೆ ಆಗಮಿಸಿದರೆ ಅವರಿಗೆಲ್ಲ ಕೂಡ ಆಧಾರದ ಸ್ವಾಗತವನ್ನು ಕೋರ್ತಿದ್ದೇನೆ.